దేవి అమ్మ శ్రీ చక్రవాసిని. ನಾನು ಹೇಳಿದ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ದೆ. ಮುಂದಿನ ದ್ವಾದಶಿಗೆ ನನ್ನ ಮಗ ಚಂದ್ರಾಧರ ಶೇಖರಿ ಮಗಳು ಚಾಚಿ ಕೈ ಹಿಡಿತಾನೆ, ಅವರ ವಿವಾಹವಾಗುತ್ತೆ. ಆಮೇಲೆ ಹತ್ತನೇ ಹುಣ್ಣಿಮೆಗೆ ಶ್ರೀಚಕ್ರ ಸ್ವರೂಪಿ ಮಗುವಿನ ಜನನ. ಅಂಧಕಾರ ಅಳೆದು ಬೆಳಕು ಮೂಡತ್ತೆ, ಪ್ರಯತ್ನ ಪಡು, ಜಾಜಿ ನಿನ್ನವಳಾಗ್ತಾಳೆ. ಅನ್ನೋರೆ, ನಾನು ಜಾಜಿನ ಮದುವೆ ಆಗೇ ಆಗ್ತೀನಿ, ಏನಾದರೂ ದಾರಿ ತೋರಿಸು. ಲಲಿತಾ ಕೈಕಾಲಿಗೆ ನೀರು. ಜಾಜಿ, ಜಾಜಿ, ಹೀಗೆ ಮೂರೊತ್ತು ಯೋಚನೆ ಮಾಡ್ಕೊಂಡು ಕೂತ್ರೆ ಏನು ಪ್ರಯೋಜನ ಇಲ್ಲಮ್ಮ. ನನ್ನ ಮಾತು ಕೇಳಲ್ಲ. ಕೇಳಿ ಅಪ್ಪ. ಆ ಚಂದ್ರಾಧರನ್ಗೆ ಹಾರ ಹಾಕ್ಬಿಟ್ಟಿಯಲ್ಲ, ಇದು ಸರಿನಾ? ಅವನು ನಿಜವಾಗ್ಲೂ ನೀನು ಒಪ್ಕೊಂಡಿದ್ಯಾ? ಮನಸ್ಸಲ್ಲೊಬ್ಬನ ಇಟ್ಕೊಂಡು ಸಮಾಜಕ್ಕೋಸ್ಕರ ಇನ್ನೊಬ್ಬನ ಕಟ್ಕೊಂಡ್ರೆ ಜನ್ಮ ಪೂರ್ತಿ ಕೊರಗಬೇಕಾಗತ್ತೆ. ನೀನು ಕೊರಗೋದು ನಾನು ನೋಡೋಕ್ಕಾಗಲ್ಲ ಕಣಮ್ಮ. ಮಾತಾಡು ಜಾಜಿ, ನೀನು ಪ್ರೀತಿಸಿದ್ದು ಬಂಗಾರಿನ ತಾನೆ, ಅವನನ್ನ ಮದುವೆ ಆಗಬೇಕು ನೀನು. ಅವನು ಶ್ರೀಮಂತ ಅಲ್ಲದೆ ಇರ್ಬೋದು, ಗುಣವಂತ, ಮೇಲಾಗಿ ನಿನ್ನನ್ನು ಅವನು ಪ್ರೀತಿಸ್ತಾನೆ, ಚೆನ್ನಾಗಿ ನೋಡ್ಕೋತಾನೆ. ನೀನು ಅವನನ್ನ ಮದುವೆ ಆಗ್ತೀಯ ಅನ್ನೋದಾದರೆ ನಾನು ಬೆಂಬಲವಾಗಿ ನಿಲ್ತೀನಿ, ನಾನು ಮಾಡಿಸ್ತೀನಿ ಮದುವೆ, ಹೇಳು. ಯಾರನ್ನ ಮದುವೆ ಆಗ್ಬೇಕು ಅಂತ ನನಗೆ ಗೊತ್ತಿದೆ. ನಾನ್ ಯಾರನ್ನ ಮದುವೆ ಆಗ್ಬೇಕು ಅಂತ ನನಗ್ ಗೊತ್ತಿದೆ. ನಾನ್ ಇಷ್ಟ ಪಡ್ತಿರೋದು ಚಂದ್ರಧರನನ್ನೇ ಹೊರತು ಬಂಗಾರಿನಲ್ಲ. ನಾನ್ ಮದುವೆ ಆಗೋದು ಚಂದ್ರಾಧರನ್ನೇ. ಪುನಃ ಈ ವಿಚಾರದ ಬಗ್ಗೆ ಚರ್ಚೆಗಳು ಬೇಡ. ಇದೇ ನಿನ್ ಕೊನೆ ನಿರ್ಧಾರನ? ಹೌದು ಹೌದು. ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ ಪಾಪ ಬಂಗಾರಿ? ಬಿಡು, ನಿನ್ಗೆ ಏನು ಹೇಳಿದ್ರು ಪ್ರಯೋಜನ ಇಲ್ಲ. ನಿನ್ನ ಕಣ್ಣಿಗೆ ಕೌದಿರೋ ಪೊರೆ ಹರಿಯೋವರೆಗೂ ನಿನ್ನ ಬದಲಾಯಿಸೋಕ್ಕಾಗಲ್ಲ. ಜಾಜಿ, ಈಗ ನೀನು ನನ್ನ ವಶದಲ್ಲಿದ್ದೀಯ. ನನ್ನ ಆಜ್ಞೆಗೆ ಅನುಗುಣವಾಗಿ ನಿನ್ನ ವರ್ತನೆಗಳಿರಬೇಕು. ಇದನ್ನು ಬಿಟ್ಟು ನೀನು ಬೇರೆ ಏನು ಮಾಡೋ ಹಾಗಿಲ್ಲ. ಈಗ ನೀನು ನಾನು ಹೇಳಿದ ಹಾಗೆ ಮಾಡಬೇಕು. ಏಳು ನೀನು ಅಲ್ಲಿಂದ. ದೇವಸ್ಥಾನಕ್ಕೆ ಹೋಗು. ಅಲ್ಲಿ ಸುಮಾರು ಜನ ಭಕ್ತಾದಿಗಳು, ಈ ಊರಿನವರು, ಪರ ಊರಿನವರು ಇರ್ತಾರೆ. ಅವರೆಲ್ಲರ ಮುಂದೆ ನನ್ನ ಮತ್ತು ವಿರೂಪಾಕ್ಷ ಶಾಸ್ತ್ರಿಗಳ ಮಗ ಚಂದ್ರಧರನಿಗೆ ಮದುವೆ ನಿಶ್ಚಯವಾಗಿದೆ, ಲಗ್ನ ಪತ್ರಕ್ಕೆ ಬರೆದಾಗಿದೆ. ನಾನು ಅವನನ್ನು ಮದುವೆ ಆಗ್ತಿದ್ದೀನಿ ಅಂತ ಎಲ್ಲರ ಮುಂದೆ ಕೂಗಿ ಹೇಳು. ಮದುವೆ ವಿಷಯ ಇಡೀ ಊರಿಗೆ ತಿಳಿಯೋ ಹಾಗೆ ಮಾಡು. ನಡಿ. ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಶಾಸ್ತ್ರಿಗಳೇ. ಒಂದು ಶುಭ ಸಮಾಚಾರ. ಯಾವುದೇ ಸಮಾಚಾರವಾಗಲಿ ನಿಮ್ಗಳ ಹತ್ರ ಹಂಚಿಕೊಳ್ಳದೆ ಇನ್ನು ಯಾರ ಹತ್ರ ಹಂಚ್ಕೋಬೇಕು? ಈ ದೇವಸ್ಥಾನದ ಭಕ್ತಾದಿಗಳಾದ ನಿಮ್ಮಲ್ಲೇ ನಾನು ಎಲ್ಲ ವಿಷಯಗಳನ್ನು ತಿಳಿಸ್ಕೋಬೇಕು. ನಿಮ್ಮೆಲ್ಲರ ಹಾರೈಕೆಯಿಂದಾನೇ ನಾನು ಇಷ್ಟು ವರ್ಷಗಳ ಕಾಲ ಈ ದೇವಸ್ಥಾನದ ಮುಖ್ಯಸ್ಥನಾಗಿ ಮುಂದುವರಿಯೋದಕ್ಕೆ ಸಾಧ್ಯವಾಗಿದೆ.
ಈಗ ನಾನು ಹೇಳಿಕೊಟ್ಟಿರೋ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ನನ್ನ ಮಗನ ಮದುವೆ. ಇಷ್ಟು ವರ್ಷಗಳ ಕಾಲ ವಾರಣಾಸಿಯಲ್ಲಿದ್ದು ಈಗ ಹಿಂದಿರುಗಿ ಬಂದಿರತಕ್ಕಂತಹ ನನ್ನ ಮಗ ಚಂದ್ರಾಧರನ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅವನಿಗೆ ಮದುವೆ ವಯಸ್ಸು. ತಂದೆಯಾಗಿ ನನ್ನ ಕರ್ತವ್ಯವನ್ನು ನಾನೇ ನಿಂತು ಮುಂದುವರಿಸ್ತಾ ಇದ್ದೀನಿ. ಕನ್ಯೆ ಯಾರು ಅಂತ ನೀವು ಯೋಚನೆ ಮಾಡ್ತಾ ಇರೋ ಇದೇ ಊರಿನ ನನ್ನ ಗೆಳೆಯರಾದ ಶಂಕರ ಶಾಸ್ತ್ರಿಗಳ ಮೊಮ್ಮಗಳು ಹಾಗೂ ಪ್ರಸಾದದ ಶೇಖರೇ ನಿಮಗೆ ಗೊತ್ತಿರಬೇಕು, ಅವರ ಮಗಳು ಚಾಚಿ. ಸದ್ಗುಣಿ, ಸುಶೀಲೆ ಹಾಗೂ ತ್ರಿಪುರ ಸುಂದರಿ ಅಮ್ಮನವರ ಮಹಾನ್ ಭಕ್ತಿ. ಅಂತಹ ಕನ್ಯಾಮಣಿ ನಮ್ಮ ಮನೆ ತುಂಬೋದಕ್ಕೆ ಬಂದಾ ಇರೋದು ನಮ್ಮ ಸೌಭಾಗ್ಯ. ಮುಂದಿನ ದ್ವಾದಶಿಯಂದು ನಾನು ಮತ್ತೆ ಶಂಕರ್ ಶಾಸ್ತ್ರಿಗಳು ಇಬ್ಬರೂ ಸೇರಿ ನನ್ನ ಮಗ ಚಂದಾದರ ಹಾಗೂ ಜಾಜಿ ಮದುವೆಯನ್ನ ನಡೆಸ್ತಾ ಇದ್ದೀವಿ. ಲಗ್ನ ಪತ್ರಿಕೆ ಸಿದ್ಧವಾಗಿದೆ. ನಾನೇ ಖುದ್ದಾಗಿ ನಿಮ್ಮಗಳ ಮನೆಗೆ ಬಂದು ಲಗ್ನ ಪತ್ರಿಕೆಯನ್ನು ಕೊಡ್ತೀನಿ. ಅದಕ್ಕೂ ಮುಂಚೆ ಅಮ್ಮನವರ ಸನ್ನಿಧಿಯಲ್ಲಿ ನಿಮಗೆಲ್ರಿಗೂ ತಿಳಿಸಬೇಕು ಅನ್ನೋ ಇಚ್ಛೆ ನಂದಾಗಿತ್ತು. ದಯವಿಟ್ಟು ಎಲ್ಲರೂ ಮದುವೆಗೆ ಬನ್ನಿ, ವಧುವರನ್ನ ಆಶೀರ್ವದಿಸಿ. ಖಂಡಿತ ಬರ್ತೀವಿ, ಯಾರೂ ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ಬಂದು ಹರಿಸಬೇಕು. ನಮಸ್ಕಾರ. ನಮಸ್ಕಾರ. ಇಡೀ ಮನೆಯವ್ರ ಸಮ್ಮುಖದಲ್ಲಿ ಶಂಕರಜ್ಜನ್ ಮುಂದೆ ನಿನ್ನನ್ನು ಕರ್ಕೊಂಡು ಹೋಗಿ ನಿಲ್ಲಿಸ್ತೀನಿ. ಮದುವೆ ಆದ್ರೆ ನಿನ್ನೇ ಆಗೋದು ಅಂತ ಹೇಳ್ತೀನಿ. ಯಾರನ್ನ ಮದುವೆ ಆಗ್ಬೇಕು ಅಂತ ನಿನ್ನ ನಿರ್ಧಾರ? ನನ್ ನೋಡ್ರು ನೋಡ್ದೇ ಇರೋ ತರ ಹೋಗ್ತಿದ್ಯಲ್ಲ, ನೀನ್ ಏನ್ ಮಾಡ್ತಿದ್ಯ ಅಂತ ಪ್ರಶ್ನೆ ಇಲ್ವಾ ಜಜಿ ನಿನ್ಗೆ? ನಿಂತ್ಕೋ. ನಾನ್ ನಿನ್ ಹಿಂದೆನೆ ಬಂದು ನಿನ್ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಿದ್ದೀನಿ ತಾನೆ, ಆದ್ರೂ ನೀನ್ ಹೋಗ್ತಾನೆ ಇದೆಯಲ್ಲ, ಕೇಳಿಸ್ತಿಲ್ವಾ ನಾನ್ ಮಾತಾಡ್ತಿರೋದು? ನಿನ್ಗೆ ಇಷ್ಟ ಬಂದಂಗ್ ಮಾಡ್ತಾ ಇದ್ರೆ ನಾನ್ ನೋಡ್ಕೊಂಡು ಸುಮ್ನೆ ಇರ್ಬೇಕಾ? ಏನಾಗಿದೆ ನಿನ್ಗೆ? ಮಾತಾಡು. ಹಾ
ರಾಜಿ. ಚಾಜಿ, ಚಂದ್ರ ಏನೋ ವ್ಯತ್ಯಾಸ ಆಗಿದೆ. ನಾನು ಪ್ರಯೋಗಿಸಿದ ವಶೀಕರಣದ ಮಂತ್ರ ಸಡಿಲುಗೊಂಡಿದೆ. ಇಷ್ಟೊತ್ತು ನನ್ನ ಹತೋಟಿಯಲ್ಲಿದ್ದ ಜಾಜಿ ನನ್ನ ಸುಪರ್ದಿಗೆ ಸಿಕ್ತಿಲ್ಲ. ನೀನು ಹಾಕಿದ ಪ್ರಯೋಗದ ಪಟ್ಟನ್ನ ದೇವರ ಕೈಲಿಂದ ಮಾತ್ರ ಸಡಿಲಿಸೋಕೆ ಸಾಧ್ಯ. ಚಿಂತೆ ಮಾಡಬೇಡ, ಎಲ್ಲ ಬಂಧನಗಳನ್ನು ನಾನು ತೆಗೆದುಹಾಕಿದ್ದೀನಿ. ನೀನೀಗ ಮುಕ್ತಳಾಗಿದ್ದೀಯ. ನಿನಗೀಗ ಯಾವ ಸಂಕೋಲೆಯೂ ಇಲ್ಲ, ಯಾವ ಬಂಧನವೂ ಇಲ್ಲ. ನೀನೀಗ ಮೊದಲಿನ ಜಾಜಿಯಾಗಿದ್ದೀಯ. ನನಗೇನಾಗಿತ್ತು? ನನ್ನ ತಲೆ ಎಲ್ಲ ಹಿಡ್ಕೊಂಡಾಗ್ತಿದೆ, ನನ್ನ ದೇಹ ನನಗೆ ಭಾರ ಆಗ್ತಿದೆ. ನಿನಗೇನು ಆಗಿಲ್ಲ, ಸುಧಾರಿಸ್ಕೋ. ಇಲ್ಲ, ನನಗೇನೂ ಆಗಿತ್ತು ಅಂತ ಅನ್ನಿಸ್ತಿದೆ. ನಿನಗೇನೂ ಆಗಿಲ್ಲ. ಇನ್ಯಾರೇ ಬಂದರೂ ಆ ಶಕ್ತಿ ನಾ ಬೇಸೋದಕ್ಕಾಗೋದಿಲ್ಲ. ನಿಜ, ಆದರೆ ಏನಿದು ಚಂದ್ರ, ನಿನ್ನ ಶಕ್ತಿ ಬಗ್ಗೆ ನೀನೇ ಸಂದೇಹ ಪಡ್ತಿದ್ಯಾ? ಅಮ್ಮನವ್ರು ಬಿಟ್ಟರೆ ನೀನು ಹಾಕಿದ ಪ್ರಯೋಗದ ಪಟ್ಟನ್ನ ಸಡಲ್ಸಕ್ಕೆ ಈ ಊರಿನಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ. ಆತ್ರ ಪಡಬೇಡ, ಸಾವಕಾಶವಾಗಿ ಯೋಚನೆ ಮಾಡು.
ನೋಡಲಿ ಬಂಗಾರಿನ. ನಿಂತಿದ್ದಾನೆ ನೋಡು, ಅವನು ನಿನ್ ಜೊತೆ ಮಾತಾಡ್ಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದಾನೆ, ಆದ್ರೆ ನೀನವನ್ ಜೊತೆ ಮಾತಾಡ್ತಾನೆ ಇಲ್ಲ. ಏನು, ನಾನು ಅವನನ್ನ ಮಾತಾಡಿಸ್ಲಿಲ್ವಾ? ನಾನ್ ಯಾಕೆ ಬಂಗಾರಿನ ಮಾತಾಡ್ಸಲ್ಲ? ಬಂಗಾರಿ ನನ್ ಗೆಳೆಯ ಅಲ್ದೆ ಇವತ್ತಲ್ಲ ನಾಳೆ ನಾನು ಅವನನ್ನ ಮದುವೆ ಆಗ್ತಿದ್ದೀನಿ. ನಾನು ಯಾಕೆ ಮಾತಾಡ್ಸಲ್ಲ ಅವನನ್ನ? ಮಾತಾಡಿಸ್ತೀನಿ. ಪೆದ್ರಾಮ, ನಾನು ಯಾವಾಗ ನಿನ್ನ ಮಾತಾಡಿಸ್ಲಿಲ್ಲ? ಮೇಷ್ರಮನ ಹತ್ರ ಸುಳ್ಳು ಹೇಳ್ತೀಯ, ಸುಳ್ಳು ಬುರ್ಕ. ಹೀಗೆ ಹೇಳ್ತಿದ್ಯಾ? ನಿಂಗೇನು ಹುಚ್ಚು ಕಿಚ್ಚಿಡ್ತಿದ್ಯಾ? ಒಂದೊಂದ್ಸಲ ಒಂದೊಂದ್ಥರ ಮಾತಾಡ್ತೀಯ. ಅವತ್ತು ನಿನ್ ಜೊತೆನೆ ಮದುವೆ ಆಗೋದು ಅಂತ ಹೇಳಿ ಕೈ ಹಿಡ್ದು ಕರ್ಕೊಂಡು ಹೋದೆ. ಮನೆಗೆ ಹೋದ್ಮೇಲೆ ಆಡಿದ ಮಾತೇ ಬೇರೆ. ಇವತ್ತು ನೋಡಿದ್ರೆ ಮಾತಾಡಿದ್ರು ಮಾತಾಡ್ಸ್ದಂಗೆ ಹೋಗಿ ನಾನು ಯಾವಾಗ ಮಾತಾಡ್ಸಿಲ್ಲ ಅಂತ ನನ್ನೇ ಪ್ರಶ್ನೆ ಮಾಡ್ತೀಯ? ಅವತ್ತು ನಿನ್ನ ಮನೆಗೆ ಕರ್ಕೊಂಡು ಹೋದ್ಮೇಲೆ ಏನಾಯ್ತು? ಬರ್ತಿಲ್ಲ ಕಣೋ. ಹೌದೌದು, ಜ್ಞಾಪಕ ಎಲ್ಲಿರುತ್ತೆ ನಿಂಗೆ? ನನ್ ಕರ್ಕೊಂಡು ಹೋಗಿ ಸುಖಧರ್ನ ಮದುವೆ ಆಗ್ತೀನಿ ಅಂತ ಅಂದೆ. ಸುಖಧರ್ನ ಜೊತೆ ಲಗ್ನ ಪತ್ರಿಕೆ ನಿಶ್ಚಯ ಆಗುವಾಗ ಚಂದ್ರಧರಂಗ್ ಹೋಗಿ ಹಾರ ಹಾಕ್ದೆ. ಈಗ ನೋಡಿದ್ರೆ ನನ್ನೇ ಮದುವೆ ಆಗ್ತೀನಿ ಅಂತೀಯ? ನಿನಗ್ ನಿಜವಾಗ್ಲೂ ಹುಚ್ಚಿಡ್ದಿದೆ ಕಣೋ ಬಂಗಾರಿ. ನಾನ್ ಯಾವಾಗೋ ಸುಖಧರನ್ ಮದುವೆ ಆಗ್ತೀನಿ ಅಂತೆ, ಚಂದ್ರಧರನ್ ನಾನ್ ಯಾಕೆ ಹಾರ ಹಾಕ್ಲಿ? ಲಗ್ನ ಪತ್ರಿಕೆ ಯಾವಾಗಾಯ್ತು ನೋಡು. ನೀನ್ ಹಿಂಗೆ ಆಡ್ತಿದ್ರೆ ನಿಜವಾಗ್ಲೂ ಆಸ್ಪತ್ರೆ ಕರ್ಕೊಂಡು ಹೋಗಿ ಸೇರಿಸ್ಬಿಡ್ತಾರೆ. ಯೋಚನೆ ಮಾಡಿ ಮಾತಾಡು, ಅಥವಾ ಮತ್ತೆ ನನ್ನ ಅವಮಾನ ಮಾಡಿ ತಮಾಷೆ ನೋಡ್ಬೇಕು ಅನ್ಕೊಂಡಿದ್ಯಾ? ಹೇಗೆ ಹೇಳ್ತಿದ್ದಾನೆ ಇವನು? ಇವನ್ಗೆ ಏನೇನೋ ಕನ್ಸ್ ಬೀಳತ್ತೆ, ಅದನ್ನೆಲ್ಲ ನಿಜ ಅನ್ಕೊಂಡು ನನ್ನ ಹತ್ರ ಕತೆ ಕಟ್ ಹೇಳ್ತಾನೆ. ಚಾಜಿ, ಸುಳ್ಳಿನೊಳಗೆ ಸತ್ಯ ಇರಬಹುದು, ಸತ್ಯದೊಳಗೆ ಸುಳ್ಳು ಇರಬಹುದು. ಬಂಗಾರಿ ಹೇಳಿದ ಮಾತನ್ನ ಹಗುರವಾಗಿ ತಗೋಬೇಡ. ಅವನು ಹೇಳಿದ್ರಲ್ಲೂ ನಿಜಾಂಶ ಇರಬಹುದು. ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು ಮನುಷ್ಯನ ಅರಿವಿಗೆ ಯಾವತ್ತೂ ಸ್ಪಷ್ಟವಾಗೋದಿಲ್ಲ. ಇದರಿಂದ ಯಾವತ್ತೂ ಮನುಷ್ಯ ಆಚೆ ಬರಲಾರ. ಆದರೆ ಭಗವಂತನ ನಂಬದ ಹೊರತು ಸತ್ಯೋದಯ ಆಗೋದಿಲ್ಲ. ಅಮ್ಮನವರನ್ನ ನಂಬು, ಸತ್ಯದ ಹಿಂದಿನ ಸುಳ್ಳು, ಸುಳ್ಳಿನ ಹಿಂದಿನ ಸತ್ಯದ ಜ್ಞಾನೋದಯವಾಗತ್ತೆ. ಬಂಗಾರಿ, ನಾನು ನಿನಗೆ ಹೇಳದ್ನಲ್ವಾ, ನೀನು ಪ್ರಯತ್ನ ಶುರು ಮಾಡಿದ್ರೆ ದಾರಿ ತೆರೆದುಕೊಳ್ಳತ್ತೆ, ಬೆಳಕು ಕಾಣತ್ತೆ, ಅಮ್ಮನವರು ನಿನಗೆ ಸಹಕರಿಸ್ತಾರೆ ಅಂತ.